ಧ್ವನಿ ಸಂಸ್ಕರಣೆ ಅಂದರೆ ಈಗ ನಮ್ಮದು ವಾಯ್ಸ್ ಡ್ರೈ ಆಗಿದ್ದರೆ ಸೊ ಅದಕ್ಕೆ ಹೆಲ್ಪ್ ಆಗುತ್ತೆ. ಮತ್ತು ಉಸಿರಾಟ ಏನಾದರೂ ತೊಂದರೆ ಇದ್ದರೆ ಅದು ಕೂಡ ನಿವಾರಣೆ ಆಗುತ್ತೆ. ಸೊ ಇದೊಂದು ಮನೆಮದ್ದು. ಮೊದಲು ನಾನಿಲ್ಲಿ ಸ್ಟೀಲ್ ಬಾಣಲೆ ಉಪಯೋಗಿಸ್ತಿದ್ದೀನಿ. ಮೊದಲೇ ಎಲ್ಲ ಪದಾರ್ಥನೂ ಬಿಸಿಲಿಗಾಕಿ ಒಣಗಿಸಿ ಕ್ಲೀನ್ ಮಾಡಿಟ್ಕೋಬೇಕು. ಇದು 50 ml ಅಳತೆಗೋಸ್ಕರ. ಇದರಲ್ಲೇ ನಾನು ಎಲ್ಲ ಪದಾರ್ಥನೂ ಒಂದೇ ಅಳತೆನಲ್ಲಿ ಉಪಯೋಗಿಸ್ತೀನಿ. ಮೊದಲು ಏಲಕ್ಕಿನ 100 ml ತೊಗೋಬೇಕು. ಇದು ಒಂದು 50 ml ಆಯಿತು. ಸೊ ಇನ್ನೊಂದು 50 ml ಹಾಕಿದ್ರೆ 100 ml ಆಗುತ್ತೆ. ಸೊ ಇಲ್ಲಿ ನಾನು ಹಸಿರು ಕಲರ್ದು ಏಲಕ್ಕಿ ತೊಗೊಂಡಿದ್ದೀನಿ. ಏಲಕ್ಕಿ ತಂಪಿನ ಗುಣ ಇದ್ರದ್ದು. ಏಲಕ್ಕಿ ತುಂಬ ತಂಪು, ಜೊತೆಗೆ ನಮ್ಮ ಬಾಯಿಯಲ್ಲಿರೋ ದುರ್ಗಂಧ ವಾಸನೆ ಬರುತ್ತಲ್ಲ, ನಾವು ಹಸಿದಾಗ ಅಥವಾ ಮಲಗಿದ್ದೆದ್ದಾಗ ಒಂಥರ ಬಾಯಿಂದ ಒಳಗಿಂದ ಕೆಟ್ಟ ಸ್ಮೆಲ್ ಬರುತ್ತಲ್ಲ, ಅದು ಅವಾಯ್ಡ್ ಆಗುತ್ತೆ. ಸೊ ಇದು ಏಲಕ್ಕಿ ತುಂಬ ಒಳ್ಳೆಯದು. ಸೊ ಇದನ್ನು ಪರಿಮಳ ಬರೋ ತನಕ, ಏಲಕ್ಕಿದು ಪರಿಮಳ ಬರುತ್ತಲ್ಲ ಅಲ್ಲಿ ತನಕ ಇದನ್ನು ಉರಿಬೇಕು. ಈ ಸ್ಟೀಲ್ ಬಾಣಲೆ ಉಪಯೋಗಿಸೋದ್ರಿಂದ ಟೆಂಪ್ರೇಚರ್ ಸ್ವಲ್ಪನೇ ಸಾಕು. ಆ ಸ್ವಲ್ಪ ಟೆಂಪ್ರೇಚರ್ಗೆ ಇದು ಪದಾರ್ಥಗಳು ಬೇಗ ಬಿಸಿ ಆಗತ್ತೆ. ಇಷ್ಟು ಉರಿತಾ ಇದ್ದೀನಲ್ಲ, ಸ್ಮೆಲ್ ಬರಬೇಕಿದು, ಅಲ್ಲಿ ತನಕ ಉರಿಬೇಕು. ಪರಿಮಳ ಬರ್ತಾ ಇದೆ, ಆದರೆ ಮೇಲ್ಗಡೆ ಇರೋ ಸಿಪ್ಪೆ ಸ್ವಲ್ಪ ಹಾಗೆ ಹಸಿರಿದೆ, ಅದಕ್ಕೆ ಇನ್ನೊಂದು ಸ್ವಲ್ಪ ಉರಿತಾ ಇದ್ದೀನಿ. ಸ್ಮೆಲ್ ಬಂದರೂ ಕೂಡ, ಅದರದ್ದು ಪರಿಮಳ ಬಂದರೂ ಕೂಡ ನೋಡಬೇಕು ಕಣ್ಣಲ್ಲಿ ಎಲ್ಲ ಒಂದೇ ಹದದಲ್ಲಿ ಆಗಿದೆಯಾ ಅಂತ. ಎಲ್ಲಾದರೂ ಗ್ರೀನ್ ಇದ್ದರೆ ಸ್ವಲ್ಪ ಈಗ ಆಗ್ತಾ ಇದೆ. ಇದನ್ನು ಒಂದು ತಟ್ಟೆಗೆ ಹಾಕಿಟ್ಕೋಬೇಕು. ಅದು ತಣ್ಣಗಾಗ್ಲಿಕ್ಕೆ ಬಿಟ್ಟು ಈಗ ಮತ್ತೆ ಇದೇ ಬಾಣಲೆಗೆ 50 ml ಅಷ್ಟು ಲವಂಗ, ಒಂದು ಸಲ 50, ಎಗೇನ್ ಇನ್ನೊಂದು ಸಲ 50 100 ml ಅಷ್ಟು ಲವಂಗ. ಸ್ವಲ್ಪ ಲವಂಗ ಜಾಸ್ತಿ ಆಯಿತು. ಲವಂಗ ಸ್ವಲ್ಪ ಉಷ್ಣದ ಗುಣ ಹೊಂದಿದೆ. ಇದು ಹೊಗೆ ಬರ್ತಾ ಇದೆಯಲ್ಲ, ಇದು ಫ್ಲೇಮ್ ಒಳಗಿಂದ, ಅದು ಬಾಣಲೆ ಕೂಡ ಟೆಂಪ್ರೇಚರ್ ಇದೆ, ಜೊತೆಗೆ ಅದ್ರದ್ದು ಹೂವಿರುತ್ತಲ್ಲ ಲವಂಗದ್ದು, ಸಣ್ಣ ಸಣ್ಣ ಎಳೆ ಥರ ದಾರದ ಥರ ಇರುತ್ತಲ್ಲ, ಅದು ಆ ಟೆಂಪ್ರೇಚರ್ಗೆ ಆ ಥರ ಹೊಗೆ ಬರೋದು. ತಕ್ಷಣ ಅದು ಆಗೋಗಿದೆ ಅಂತ ತಿಳ್ಕೋಬಾರ್ದು. ಸೊ ಇದು ಕೂಡ ಚಟಪಟ ಅಂತ ಸ್ವಲ್ಪ ಶಬ್ದ ಬರುತ್ತೆ. ಸೊ ಜೊತೆಗೆ ಲವಂಗದ್ದು ಸ್ವಲ್ಪ ಪರಿಮಳ ಬರುತ್ತೆ, ಅಲ್ಲಿ ತನಕ ಉರಿಬೇಕು. ಅಲ್ಲಿ ಹೊಗೆ ಬರ್ತಾ ಇದೆಯಲ್ಲ, ಅದು ಆಗಿದೆ ಅಂತ ತಿಳ್ಕೊಬಾರ್ದು. ಅದೇನೆಂದರೆ ಲವಂಗದ್ದು ಹೂವಿನ ಎಳೆಗಳು, ಅದೇ ಅದು ಒಣಗಿದೆ ಆದರೂ ಕೂಡ ಅದು ಸಣ್ಣ ಸಣ್ಣದಿರುತ್ತಲ್ಲ, ಅದು ಆ ಟೆಂಪ್ರೇಚರ್ ಸಾವಿಗೆ ಅದು ಸ್ವಲ್ಪ ಹೊಗೆ ಅಂದರೆ ಸೀದೋದಂಗೆ ಕಾಣುತ್ತೆ. ಆಗಿದೆ ಅಂತ ತಿಳಿಬಾರ್ದು, ಅದನ್ನು ಉರಿಬೇಕದು. ಲವಂಗದ್ದು ಬರುತ್ತೆ ಮತ್ತು ಚಟಪಟ ಅಂತ ಶಬ್ದ ಬರುತ್ತೆ, ಅಲ್ಲಿ ತನಕ ಉರಿಬೇಕು. ಮತ್ತು ಅದನ್ನು ತೆಗೆದಿಟ್ಟಿದ್ದೀನಿ. ಈಗ ಮತ್ತೆ ಧನಿಯಾ, ಇದು ಅಷ್ಟೇ ಹಸಿರು ಕಲರ್ದು ಇರೋವಂಥ ಧನಿಯಾ ತೊಗೋಬೇಕು. ಬಟ್ ಇಲ್ಲಿ ನನ್ನದು 2 ಮಿಕ್ಸಪ್ ಆಗಿದೆ, ಹಸಿರುದು ಇದೆ ಮತ್ತು ಸ್ವಲ್ಪ ಲೈಟ್ ಬ್ರೌನ್ ಕೂಡ ಇದೆ.
ಸೊ ಇದನ್ನು ಕೂಡ ಹುರಿದು ಅದೇ ಥರನೇ ತೆಗೆದಿಡಬೇಕು. ಅದು ಆರ್ಲಿಕ್ಕೆ ಬಿಡಬೇಕು ಅದನ್ನೆಲ್ಲ. ಲೋ ಫ್ಲೇಮಲ್ಲೇ ಇರಬೇಕು. ಹೈ ಇಟ್ಬಿಟ್ಟು ಆ ಕಡೆ ಈ ಕಡೆ ಹೋದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಸೊ ಲೋ ಫ್ಲೇಮಲ್ಲೇ ಎಲ್ಲವನ್ನು ಹುರಿಬೇಕು. ಧನಿಯಾ ಸ್ವಲ್ಪ ಉಷ್ಣದ ಗುಣ ಹೊಂದಿದೆ. ಇದು ಶೀತ ಆದರೆ ಸೊ ಇದರದ್ದು ಪಾಯಸ ಮಾಡ್ಕೊಂಡು ಕುಡಿದ್ರೆ ಸ್ವಲ್ಪ ಶೀತ ಎಲ್ಲ ಕಡಿಮೆ ಆಗುತ್ತೆ, ಮೈಕೈ ನೋವು ಹೋಗುತ್ತೆ. ಧನಿಯಾ ತುಂಬ ಉತ್ತಮ. ಧನಿಯಾ ಯಾವುದೇ ಥರದ್ದು ನಮ್ಮದು ಜ್ವರ ಏನೂ ಬರೋದಿಲ್ಲ. ನನಗೆ ಆಲ್ರೆಡಿ 1 ಇಯರ್ ಆಯಿತು. ಸೊ ಇಲ್ಲಿ ತನಕ ಜ್ವರ ಬಂದಿಲ್ಲ. ಮುಂದೆ ಏನೋ ಗೊತ್ತಿಲ್ಲ. ಮೊದಲೆಲ್ಲ 1 ಮಂತಿಗೂ ಜ್ವರ ಬರೋದು. ಸ್ವಲ್ಪ ಏನಾದರೂ ಆಯಾಸಕ್ಕೆಲ್ಲ ಜ್ವರ ಬರ್ತಾಯಿತ್ತು. ಈಗ 1 ಇಯರ್ ಆಯಿತು. ಸೊ ನನಗೆ ಜ್ವರ ಏನೂ ಬಂದಿಲ್ಲ. ಸೊ ಇದು ಧನಿಯಾ ತುಂಬ ಬೆಸ್ಟ್, ತಲೆನೋವು ಶೀತ ಅದಕ್ಕೆಲ್ಲ. ಮತ್ತು ಈಗ ನಾನು ಮೆಣಸು, ಅದು ಕೂಡ 100 ml ಅಷ್ಟು ಹಾಕ್ಕೋಬೇಕು. ನೂರು ml ಅಷ್ಟು ಹಾಕ್ಕೊಂಡಿದ್ದೆ. ಅದನ್ನು ಕೂಡ ಉರಿಬೇಕು. ಈ ಮೆಣಸು ಕೂಡ ಉಷ್ಣ, ಅದರದ್ದು ಗುಣ ಉಷ್ಣ. ಸೊ ಅದು ಕೂಡ ನಮ್ಮದು ಒಳಗಡೆ ಶೀತ ಏನೇ ಇದ್ದರೂ ಅದನ್ನು ಹೀಲ್ ಮಾಡುತ್ತೆ. ಸೊ ಯಾವುದೇ ಥರದ್ದು ಒಳಗಡೆ ಶೀತ ಆಗಿದ್ದ ಹಾಗೆ ಮತ್ತು ಹೊರಗಡೆಯಿಂದನೂ ಯಾವುದೇ ಥರದ್ದು, ಒಟ್ಟಿನಲ್ಲಿ ಇದು ರಕ್ಷಾ ಕವಚ. ಇನ್ಸೈಡ್ ಆ್ಯಂಡ್ ಔಟ್ಸೈಡ್ ಬೋತ್ ಎರಡು ಕಡೆನೂ, ಒಳಗಡೆ ಮತ್ತು ಹೊರಗಡೆ ಇದು ರಕ್ಷಾ ಕವಚ ಇದ್ದಂಗೆ ಶೀತ. ಒಟ್ಟಿನಲ್ಲಿ ಇದು ಒಳ್ಳೆಯದು, ಬೆಸ್ಟು ಮೆಣಸು. ಇದನ್ನು ಕೂಡ ಹಾಗೆ ಹುರಿಬೇಕು. ಹುರಿದು ಅದೇ ಆ ಪ್ಲೇಟಿಗೆ ಎಲ್ಲ ಹಾಕಿದ್ದೀವಲ್ಲ ಅದೇ ಪ್ಲೇಟಿಗೆ ಹಾಕ್ಕೊಂಡು ಆರ್ಲಿಕ್ಕೆ ಬಿಡಬೇಕಾಗತ್ತೆ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಹುರಿಬೇಕು. ಇದು ಅಷ್ಟೇ, ಗಂಟ್ಲು ಕಟ್ಟಿದ್ರೆ ಏನಾದರೂ ಆದರೆ ಸೊ ಉಪ್ಪು ಮೆಣಸು ಬಿಸಿ ಅನ್ನದಲ್ಲಿ ಊಟ ಮಾಡಿದ್ರೆ ಶಮನ ಆಗುತ್ತೆ ಗಂಟ್ಲು ನೋವು ಎಲ್ಲ. ಈ ಥೈರಾಯ್ಡ್ ಪ್ರಾಬ್ಲಮ್ ಅಂತಾರಲ್ಲ ಅದೆಲ್ಲ ಹೋಗುತ್ತೆ ಇದು ಮೆಣಸು, ಒಳ್ಳೆಯದು. ಸೊ ಇವಾಗ ಇದನ್ನು ಕೂಡ ಆ ಪ್ಲೇಟಿಗೆ ಹಾಕ್ಕೊಳ್ಳೋದು, ಎಲ್ಲ ಒಂದೇ ಪ್ಲೇಟಿಗೆ. ಈಗ ಜೀರಿಗೆ ಹಾಕ್ತಾ ಇದ್ದೇನೆ. ಇದು ಕೂಡ 100 ml. ಮೊದಲು ನಾನು ಎಲ್ಲ ಗಟ್ಟಿ ಪದಾರ್ಥ ಹಾಕ್ಕೊಂಡು ಹುರಿದೆ. ಇವಾಗ ಇದು ತೆಳು ಪದಾರ್ಥ. ಸೊ ಸ್ವಲ್ಪ ಟೆಂಪ್ರೇಚರ್ ಸಾಕಿದ್ದಕ್ಕೆ 100 ml ಎಲ್ಲವನ್ನು ಈಕ್ವಲಾಗಿ ತೊಗೊಂಡಿದ್ದೀನಿ. ಸೊ ಇದನ್ನು ಕೂಡ ಅಂದರೆ ಆಲ್ರೆಡಿ ಬಾಣಲೆನಲ್ಲೇ ಟೆಂಪ್ರೇಚರ್ ಇದೆ, ಸ್ವಲ್ಪ ಕೈ ಆಡಿದ್ರೆ ಆಯಿತು. ಇದು ಅಷ್ಟೇ ಉಷ್ಣದ ಗುಣ ಹೊಂದಿದೆ. ಇದು ಜೀರಿಗೆ, ಇದು ಡೈಜೆಷನ್ಗೆ ಒಳ್ಳೆ ಬೆಸ್ಟ್. ಈಗ ನಾನು 100 ml ಒಣಶುಂಠಿ ಪುಡಿ ಹಾಕ್ಕೋತಾ ಇದ್ದೀನಿ. ಇದು 50 ml ಇವಾಗ ಹಾಕ್ತಾಯಿದ್ದೀನಿ. ಮತ್ತು ಇನ್ನೊಂದು 50 ml ಹಾಕಿದರೆ 100 ಆಗುತ್ತೆ.
ಈ ಜೀರಿಗೆ ತುಂಬ ಡೈಜೆಷನ್ನಿಗೆ ಬೆಸ್ಟ್. ಮತ್ತು ಒಣಶುಂಠಿನೂ ಅಷ್ಟೇ ಆ್ಯಂಟಿಬಯೋಟಿಕ್ ಆಗಿ ಕೆಲಸ ಮಾಡುತ್ತೆ. ಇದು ಒಣಶುಂಠಿ ಪುಡಿ. ಸೊ ಎರಡನ್ನೂ ಅದೇ ಬಾಣಲೆಯಲ್ಲಿ ಸ್ವಲ್ಪ ಕೈ ಆಡಿಬಿಟ್ಟು ಆಫ್ ಮಾಡಿಬಿಟ್ಟು ಇದೇ ಬಾಣಲೆಯಲ್ಲಿ ಇಟ್ಬಿಡಬೇಕು. ಅದು ಟೆಂಪ್ರೇಚರ್ ಫುಲ್ ಎಲ್ಲದಕ್ಕೂ ಆಗುತ್ತೆ, ಸ್ಪ್ರೆಡ್ ಆಗುತ್ತೆ. ಅಂದರೆ ಒಮ್ಮೆ ಅಂಗಡಿನಲ್ಲಿ ಅದು ಆ್ಯಕ್ಚುಲಿ ಒಣಶುಂಠಿ ಪುಡಿ ಏನು ಹುರಿಯೋದು ಅವಶ್ಯಕತೆ ಇಲ್ಲ, ಬಟ್ ಹುರಿದುಕೊಂಡ್ರೆ ಒಳ್ಳೆಯದು. ಇಲ್ಲಾಂದರೆ ಏನೋ ಒಂಥರ ಎಷ್ಟು ದಿನದಲ್ಲಿ ಆಗಿತ್ತು ಅದು ಮಾಡಿ ಅಲ್ವಾ. ಸೊ ಅದಕ್ಕೆ ಈ ಜೀರಿಗೆ ಒಟ್ಟಿಗೆ ಮಿಕ್ಸ್ ಮಾಡಿ ಹುರಿದಿಡ್ತಾ ಇದ್ದೀನಿ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಅದೇ ಬಾಣಲೆನಲ್ಲಿ ಇರೋ ಹಾಗೆ ನೋಡ್ಕೊಳ್ಳೋದು. ಸೊ ಅಲ್ಲೇ ಆರಲಿ ಇದೆರಡೂ ಕೂಡ, ಒಣಶುಂಠಿ ಪುಡಿನೂ ಮತ್ತು ಜೀರಿಗೆನೂ ಕೂಡ. ಕೈ ಆಡಿಬಿಟ್ರೆ ಒಳ್ಳೆಯದು, ಯಾಕಂದರೆ ಬಾಣಲೆನಲ್ಲಿರೋ ಟೆಂಪ್ರೇಚರ್ ಸ್ವಲ್ಪ ಇದಕ್ಕೆ ಗೊತ್ತಾಗಲಿ ಅಂತ. ಈಗ ಎಲ್ಲವನ್ನು ಒಂದು ಕಡೆ ಮಿಕ್ಸ್ ಮಾಡಬೇಕು. ಆರಿದೆ, ಇದು ಕೂಡ ಆರಿದೆ. ಸೊ ಈಗೆಲ್ಲ ಮಿಕ್ಸ್ ಮಾಡಬೇಕು. ಕೈಯಲ್ಲಾದರೂ ಮಾಡ್ಬೋದು, ಇಲ್ಲಾಂದರೆ ಸ್ಪೂನಲ್ಲಾದರೂ ಮಾಡ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಮಿಕ್ಸಿಗೆ ಹಾಕಬೇಕು. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡಬೇಕು. ಸ್ವಲ್ಪ ತರಿ ತರಿ ಇದೆ. ಇನ್ನೊಂದು ಸಲ ಮಿಕ್ಸಿ ಮಾಡೋಣ ಅಂತ, ಯಾಕಂದರೆ ನೀರಿಗೆ ಹಾಕಿ ಕುದಿಸಿದ್ರೆ ಸರಿ ಹೋಗಲ್ಲ ಅಂತ. ಇವಾಗ ಸರಿ ಇದೆ.
ಈಗ ಎರಡನ್ನೂ ಕೂಡ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಫಸ್ಟ್ ಮಿಕ್ಸಿನಲ್ಲಿ ಪೌಡ್ರ್ ಮಾಡಿದ್ವಲ್ಲ ಅದು ಪ್ಲಸ್ ಸೆಕೆಂಡದು ಎರಡೂ ಕೂಡ ಮಿಕ್ಸ್ ಆಗಬೇಕು, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಆರಿದ ಮೇಲೆ ಒಂದು ಡಬ್ಬಕ್ಕೆ ಹಾಕಿ ಮುಚ್ಚಳ ಮುಚ್ಚಿ ಎತ್ತಿಡಬೇಕು. ಆರಿದೆ ಇವಾಗ. ಇವಾಗ ಒಂದು ಡಬ್ಬಕ್ಕೆ ಅಂದರೆ ಅದು ಡಬ್ಬನೂ ಕೂಡ ಅಷ್ಟೇ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿಬಿಟ್ಟು ಬಟ್ಟೆ ತೆಗೆದು ಒರೆಸಿ ಅದಕ್ಕೆ, ಅಂದರೆ ನೀರಿನ ಅಂಶ ಅದರಲ್ಲಿ ಇರಬಾರ್ದು ಡಬ್ಬದಲ್ಲಿ. ಮತ್ತು ಹಳೇದೇನಾದರೂ ಇರುತ್ತಲ್ಲ, ಸೊ ಡಬ್ಬನೂ ಕೂಡ ಕ್ಲೀನ್ ಮಾಡ್ಕೊಳ್ಬೇಕು. ಕ್ಲೀನ್ ಮಾಡಿಕೊಂಡು ಆಮೇಲೆ ಬಟ್ಟೆ ತೊಗೊಂಡು ಡಬ್ಬ ಒರೆಸಿ ಆಮೇಲೆ ಇದನ್ನು ಹಾಕಿ ಎತ್ತಿಡಬೇಕು. ಈಗ ಮುಚ್ಚಳ ಮುಚ್ಚು. ಗಂಟೆ ನಂತರ ಅಂದರೆ ಮರುದಿನ, ಸೊ ಪಾತ್ರೆಗೆ ನೀರು ಹಾಕಿ ಕುದಿಸ್ತಾ ಇದ್ದೀನಿ. ಮತ್ತು ಅರ್ಧ ಸ್ಪೂನ್ ಪೌಡ್ರ್ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಬೇಕು ಅಂದರೆ ಇದಕ್ಕೆ ಅರಿಶಿಣದ ಪೌಡ್ರು, ಅಡುಗೆ ಅರಿಶಿಣ ಇರುತ್ತಲ್ಲ, ಅರಿಶಿಣದ ಪೌಡರು ಅಥವಾ ಬೆಲ್ಲ ಹಾಕ್ಕೊಂಡು ಬೇಕಾದ್ರೆ ಕುಡಿಬೋದು. ಸೊ ಸ್ವಲ್ಪ ಕುದಿ ಬರ್ತಾ ಇದೆ. ನಾನೇನೂ ಹಾಕಿಲ್ಲ, ಅರಿಶಿಣದ್ದು ಮತ್ತು ಬೆಲ್ಲ ಏನೂ ಹಾಕಿಲ್ಲ, ಬರೀ ಪೌಡ್ರ್ ಮಾತ್ರ ಹಾಕಿರೋದು. ಮಾಡಿದ್ನಲ್ಲ ಆ ಪೌಡರನ್ನು, ಆ ಪುಡಿನ ಹಾಕಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಬೇಕಾದರೆ ಅಡುಗೆ ಅರಿಶಿನ ಅಥವಾ ಅರಿಶಿನದ ಕೊಂಬಿರುತ್ತಲ್ಲ ಅದನ್ನು ಪುಡಿ ಮಾಡಿಬಿಟ್ಟು ಹಾಕ್ಕೋಬೋದು. ಅದನ್ನು ಅಷ್ಟೇ ಸ್ವಲ್ಪ ಹುರಿದ್ಬಿಟ್ಟು ಚೆನ್ನಾಗಿ ಪುಡಿ ಮಾಡಿ ಹಾಕ್ಕೋಬೇಕು. ಮತ್ತು ಸ್ವಲ್ಪ ಬೆಲ್ಲ ಬೇಕಾದ್ರೆ ಹಾಕ್ಕೋಬೋದು. ನಾನು ಇದು ಬರೀ ಪುಡಿ ಮಾತ್ರ ಹಾಕಿದ್ದೀನಿ. ಓಕೆ, ಸ್ಟವ್ ಆಫ್ ಮಾಡಿದೆ. ಈ ನೀರನ್ನು ವಾಟ್ರ್ ಬಾಟ್ಲಿಗೆ ತುಂಬಿಸಿಟ್ಕೊಂಡು ಬೇಕಾದಾಗ ಸ್ವಲ್ಪ ಸ್ವಲ್ಪ ಕುಡಿಬೋದು. ಅಂದರೆ ಬಿಸಿ ಇದೆ, ಸೊ ಇನ್ನೂ ಒಂದು ಸ್ವಲ್ಪ ಮಿಗುತ್ತೆ. ಈ ಲೋಟಕ್ಕೂ ಹಾಕಿಟ್ಕೊಂಡು ಕುಡಿಬೋದು.